ಇಷ್ಟೊಂದು ಕುಹು ಕುಹು ಎಂದು ಕೂಗಿ ಹಾರುತ್ತಿದೆಯಲ್ಲ, ಏನಿವಳ ಮೈ ಮಾಟ? ಸೂರ್ಯನ ಕಿರಣಕ್ಕೆ ಹರಳಿದ ಪುಷ್ಪದಂತೆ ಇವಳ ಮೈ ಮಾಟ. ಈ ಮಕರಂದವನ್ನು ಹೀರಲು ತುಂಬಿ ಬಯಸದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನು ಬಯಸಲು ಸಾಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿ ಒಂದೊಂದು ಅಂಗಕ್ಕೂ ಮುತ್ತಿಕ್ಕಿ ತುಟಿ ಕಚ್ಚಿ ಅದರ ಅಮೃತವಿರುವುದೇ ನನ್ನ ಬಯಕೆ. ಓಹೋ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಲಕ್ಷ್ಮಿ ಅವರೇ? ಯಾರವರು? ಹೆದರಬೇಡ, ನಾನು ನಿನ್ನ ಅಣ್ಣನ ಸ್ನೇಹಿತ ಮನೋಹರ. ಅರ್ಥವಾಯ್ತು, ನೀವು ಇಲ್ಲಿಗೆ ಏಕೆ ಬಂದಿದ್ದೀರಾ ಅಂತ. ನಿತ್ಯ ರಕ್ಷಣೆಯ ಪಂಜರದಲ್ಲಿರಬೇಕಾದ ಅರಗಿಣಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರ ಬಂದಿರೋದಲ್ಲ ಪಾಪ. ಅದಕ್ಕೆ ಯಾವಾಗಲೂ ಗೊಂಬೆ ಬಂದು ತುಂಬಿಸುತ್ತದೆ ಎಂದು ನಾನೇ ಓಡಿ ಬಂದೆ. ನಿನ್ನ ರಕ್ಷಣೆಗೆ ಓಡಿ ಬಂದೆ. ಲಕ್ಷ್ಮಿ, ಹಾಗೆ ಹೊರಟು ಹೋಗಲು ಬಂದಿಲ್ಲ. ಬಹಳ ದಿನಗಳಿಂದ ಈ ನಿನ್ನ ಕಾದು ಕುಳಿತ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನಿನ್ನ ನೋಡನ್ನ ಬಹಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ. ಕ್ಷಣಾರ್ಥದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾಬ್ರಹ್ಮನಿಗೆ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರನ ಮಗನೇ ಆಗಿರಬಹುದು, ಎಮ್ಮೆಲ್ಲೆ ತಂಗಿ ಆಗಿರಬಹುದು. ಈ ನನ್ನ ಪ್ರೇಮ ಕಾಮದ ಕಟ್ಟಳೆಗೆ ಇದ್ಯಾವುದು ಸಮವಲ್ಲ. ಸೋಮ್ಮನೆ ವಿಮುಖರಾಗದೆ ಈ ಬಡ ದೇವತೆಯ ಸಮ್ಮುಖದಲ್ಲಿ ಈ ನನ್ನ ಸತಿ ಎಂದು ಒಪ್ಪಿ ಬಿಡು. ಕಟ್ಟಿ ಬಿಡುವೆ ಈ ಕರಿಮೆಣೆಯ ಸರವನ್ನು. ಸಾಧ್ಯವಿಲ್ಲ ಅಂತ ತಿಳಿದುಕೊಂಡು ನೀನು ಪ್ರೀತಿ ಪ್ರೇಮದ ಅರ್ಥ ಗೊತ್ತಿಲ್ಲದೆ ಭಾವನೆ ನಡೆಸು ಭಾವನೆಗಳಿಲ್ಲದ ಮದುವೆ ಮಕ್ಕಳಕ್ಕೆ ಸಮಾನ. ಅಷ್ಟೇ ಅಲ್ಲ, ನೀನ್ ಎಷ್ಟೇ ಕೂಗಿ ಚೀರಾಡಿದ್ರು ಕೂಡ ಪ್ರೀತಿ ಪ್ರೇಮದ ಅರ್ಥ ಗೊತ್ತಿಲ್ಲದೆ ಅಪ್ಪಿ ಮುತ್ತುರಾಡಿ ನಡೆಸುವ ಸಂಸಾರ ಭಾವನಕ್ಕೆ ಸಮಾನ. ಅಂಥದ್ರಲ್ಲಿ ನೀನು ಕಟ್ಟುವ ತಾಳಿ ಈ ನನ್ನ ನೇಣು ಹಗ್ಗಕ್ಕೆ ಸಮಾನ. ಸರಿ, ನೀನು ನಾನು ಕಟ್ಟುವ ತಾಳಿ ಏನು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳೆಲ್ಲದ ಮದುವೆ ಶಾಸನಕ್ಕೆ ಸಮಾನವೇ? ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ನಿರ್ಧಾರವನ್ನು ಕೈಬಿಟ್ಟು ಒಂದು ಕೆಟ್ಟ ನಿರ್ಧಾರಕ್ಕೆ ಬಾ. ಭ್ರಮೆ ಎಂಬ ನಿದ್ರೆಯಿಂದ ನೀನು ಹೊರ ಬಂದು ಈ ಜನುವ ಚಂದಿರನ ಹೃದಯದ ಅಂಗಳದಿ ನೀನಾಗು ಬಾ. ನಂತರಂಗದಲ್ಲಿ ಅಡಗಿದ ದೇವತೆ ನೀನಾಗು ಬಾ. ನಿಂದು ಮಾತನಾಡೋ ದುರಾತ್ಮ, ಒಂದೊಂದ್ರೆ ತಿಂದು ಬಿಸಾಕೋ ಭಾಗದ ವಸ್ತು ಅಂತ ತಿಳಿದುಕೊಂಡಿದ್ದಾದ್ರೆ ಕೊಯ್ಯುವ ತುರ್ಕಿ ಆಗುತ್ತದೆ. ಬಲು ಎಚ್ಚರ. ನನಗೆ ಎಚ್ಚರ? ಅದು ಈ ವೀರಾದಿ ವೀರನಿಗೆ. ಹುಚ್ಚು ಹೆಣ್ಣೆ, ಕೇಳಿರಿ ನಿನ್ನ ದುರ್ಗಾಶಕ್ತಿ ಹೆಣ್ಣಿನ ಕಥೆಯನ್ನು. ಸುರ ಸುಂದರನಂತ ಗಂಡ ತನ್ನೆದುರಲ್ಲಿದ್ದರು ಮರೆ ಮಾಚಿ ಸುಖ ಪಡುತ್ತು ಆದರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಹಾಗರತಿ ಎಂದು ಬಾಳುವ ಆದರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನೀನು ವ್ಯಾಪಿ ಮೀರಿದರೆ ನೀನು ಸೀಲೆಗೆಟ್ಟ ಹೆಣ್ಣೆಂದು ಹೊಸ ಚರಿತ್ರೆ ಬೆಳೆದು ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ. ನಿರ್ಧಾರ
ಮಗನೇ ಸೇರಿ ಫ್ಯಾಕ್ಟರಿಗೆ MD ಆಗಿ ಬಂದೆನು. ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ಒಂದು ವೇಳೆ ಅದನ್ನು ಕಿತ್ತುಕೊಂಡಿದ್ದು ಆದ್ರೆ ದಟ್ಟ ಶಿರೋಮಣಿ ಆಗಿ ಬಾಳುವ ಈ ನಿನ್ನ ಪವಿತ್ರ ಎಂಬ ಶೀಲಕ್ಕೆಂದು ಚಪ್ಪೆ ಮಾಡಿ ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ. ಹುಚ್ಚು, ಈ ನಿನ್ನ ಕಠೋರವಾದ ಮಾತಿಗೆ ಹೆದರಿ ನನ್ನ ಶೀಲವನ್ನು ಹಾಳು ಮಾಡಿಕೊಳ್ಳಲು ನಾನೇನು ಕಚ್ಚಾ ಕುಲದಲ್ಲಿ ಹೊಟ್ಟಿನ ಹೆಣ್ಣಲ್ವೋ? ಈ ಊರಿನ ಅಗರ್ಭ ಶ್ರೀಮಂತ ನಾಡುಗೌಡನ ಮಗಳು ನಾನು. ಸಾಗಿ ಮುಂದಕ್ಕೆ ಏ ಲಕ್ಷ್ಮಿ! ನನ್ನ ಗಂಡ ಸ್ಥಳಕ್ಕೆ ಸವಾಲೇ ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಾಲು ಹಾಕಿದೆಯಾ ಹೆಣ್ಣೆ?